ಆಹಾ, ಎಷ್ಟೊಂದು ಸುಂದರವಾಗಿ ನಿರ್ಮಿಸಿದ್ದಾನಲ್ಲ ಈ ವನವನ್ನು. ಹಿಂದಿನ ಐತಿಹಾಸಿಕ ರಾಜ ಮಹಾರಾಜ ಚಿತ್ರವನ್ನು ನಿರ್ಮಿಸಿರುವ ಆ ಕಲೆಗಾರ ನಿಜಕ್ಕೂ ಎಂತಹ ಚಿತ್ರನಿರ್ಬೋದು. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ, ಕಲಕಲನೆ ಕಲರವಕ್ಕೆ ಹೊಸ ಬಯಕೆ ಹೂವರಳಿ, ಕಲಕಲನೆ ಕಲರವಕ್ಕೆ ಹೊಸ ಬಯಕೆ ಹೂವರಳಿ, ಜಗದಲ್ಲಿ ಪ್ರೇಮ ಗೀತೆ ಹಾಡುವ ಈಗ, ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ, ತಗೊಳ್ಳೆ ತಗೊಳ್ಳೆ ಪ್ರೇಯರಂಗೆ. ವಾವ್, ಯಾವ ವಸಂತ ಎಷ್ಟೊಂದು ಕೂಗು ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನವಳ ನೋಟ. ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದನವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ಇವಳ ಸೌಂದರ್ಯ ಸುಗಂಧವನ್ನು ಹೀರಲು ಉಸ್ತಾಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆ ಪ್ರತಿಬಿಂಬ ಹೊಂದಿರುವ ಇವಳೊಂದೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಇವಳು ಹಿರಿಗೌಡನ ತಂಗಿ ಲಕ್ಷ್ಮಿ. ಯಾರವರು? ಹೆದರಬೇಡ, ನಾನು ನಿನ್ನಣ್ಣನ ಸ್ನೇಹಿತ ಮನೋಹರ ಇದ್ದೇನೆ. ಗೊತ್ತಾಯ್ತು. ತಾವು ಇಲ್ಲಿಗೆ ಬಂದಿದ್ದೀರಾ? ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದವರಿಗೆ ಇಂದು ಎಲ್ಲರ ನೋಡು ಹಾಗೆ ಹೊರ ಬಂದಿದೆಯಲ್ಲ, ಪಾಪ ಅದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸಿ ಎಂದು ನಾನೇ ಓಡಿ ಬಂದೆ ನಿನ್ನ ರಕ್ಷಣೆಗೆ. ರಕ್ಷಣೆ ಕೊಟ್ಟದ್ದಾಯ್ತಲ್ಲ, ತಾವಿನ್ನು ಹೊರಟು ಹೋಗ್ಬೋದು. ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನದಿಂದ ನಿನ್ನ ಬಾಳಿಗೆ ಕಾಯ್ದುಕೊಳ್ತೀನಿ. ನಿನ್ನ ಬಾಳಿಗೆ ದಾಳಿಂಬೆ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರೆ. ಏನೋ ಮೂರ್ಖ, ನಾನು ಯಾರು ಗೊತ್ತಾ? ಈ ಊರ ಕೋಟ್ಯಾಧೀಶ್ವರ MLA ವೀರನಗೌಡನ ತಂಗಿ. ನನಗೆ ನೀನು ತಾಳಿ ಕಟ್ಟಿಯಾ? ನಿನಗೆಲ್ಲ ಭ್ರಮೆ ಹಿಡಿದಿದೆ. ಬವ್ವ ಬಿಡ್ಬೇಡಿ ಯವ್ವ, ಭ್ರಮೆ. ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ. ಲೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಆ MLA ತಂಗಿರೇ ಆಗಿರಬಹುದು. ಆದರೆ ನನ್ನ ಕಾಮ ಪ್ರೇಮದ ಕಾಯೋದಕ್ಕೆ ಇದು ಯಾವುದು ಸಮಯವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆ ಸಮ್ಮುಖದಲ್ಲಿ ನನ್ನ ಸತಿಯೊಂದು ಒಪ್ಪಿಬಿಡು. ಕಟ್ಟಿ ಬಿಡುವೆ ನಿನ್ನ ಮೈಸರವನ್ನು. ಅದೆಂದಿಗೂ ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆ ಇಲ್ಲದ ಮದುವೆ ಮಸನಕ್ಕೆ ಸಮ. ಮಿಸ್ಟರ್ ಮನೋಹರ್, ನೀ ಕಟ್ಟುತ್ತಿರುವ ಈ ತಾಳಿ ನೇನು ಹಗ್ಗಕ್ಕೆ ಸಮ. ನಾನು ಈ ಕಟ್ಟುವ ತಾಳಿ ನೇನು ಹಗ್ಗಕ್ಕೆ ಸಮವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮವೇ? ಲೇ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ.
ಈ ಭ್ರಮೆ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಶಬ್ದವನ್ನು ತುಂಬಿಕೊಂಡು ಈ ಚೆಲ್ಲುವ ಚಂದಿನ ಕೈ ಹಿಡಿದು ನನ್ನ ಹೃದಯದಂಗದಿ ಚುಕ್ಕೆ ನೀನಾಗು ಬಾರೆ, ನನ್ನಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ. ಹೇಯ್, ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದೊಂದು ಭೋಗದ ವಸ್ತು ಎಂದು ನೀ ತಿಳಿದು ಮುಂದೆ ಬಂದಿದ್ದೆ ಆದ್ರೆ ನಿನ್ನ ಕೊರಳು ಕೊಯ್ಯುವ ದುರ್ಗಿ ಆಗುತ್ತೇನೆ. ಎಚ್ಚರ. ಎಚ್ಚರ! ಅದು ಈ ವೀರಾದಿ ವೀರನಿಗೆ ಲೇ ಹುಚ್ಚು ಏನೇ, ಕೇಳಲೆ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಂಗನತ್ತ ತನ್ನ ಗಂಡ ತನ್ನ ಎದುರುಗಿದ್ದು ಮರೆ ಮಾತಿ ಹಾದರದ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮದುವೆಯಾಗಿ ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನಿನ್ನದೇ ಶೀಲಗೆಟ್ಟೆಂದು ನಿನ್ನ ಚರಿತ್ರೆ ಬರೆದು ಬಿಸಾಕುವೆ. ಈ ಸಮಾಜದಲ್ಲಿ ನೀನು ಎತ್ತರ. ಇದೇ ನಿನ್ನ ಕೊನೆ ನಿರ್ಧಾರವೇ? ನಿರ್ಧಾರವೆಂದು ಕೇಳ್ತೀಯಲ್ಲ ಲಕ್ಷ್ಮಿ. ಎಂದು ನನ್ನನ್ನು ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ MD ಆಗಿ ನಿಂತೆನು ಅಂದೇ ನನ್ನ ಹೃದಯದಂಗದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ಇದನ್ನು ನೀನು ಕಿತ್ತೆಸಬೇಡ ಪ್ಲೀಸ್. ಒಂದು ವೇಳೆ ಅದನ್ನ ಕಿತ್ತುಕೊಂಡ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ. ಏ ಹುಚ್ಚ, ಈ ನಿನ್ನ ಕಠೋರದ ಮಾತಿಗೆ ನಾನೇನು ಹುಚ್ಚಿಯಾಗೋದಿಲ್ಲ. ಅದಕ್ಕಿಂತ ಮೊದಲು ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿಲ್ವೋ ಈ ನಾಡಗೌಡರ ಮಗಳಿದ್ದೇನೆ. ಹೊರಗನ್ಸಾಗಿ ಮುಂದೆ. ಕುತ್ಕೊಂಡು ರಂಗೋಲಿ ಹಾಕುವ ಹೆಣ್ಣು, ನಿತ್ತು ಸಿಗರೇಟ್ ಸೇದುವ ಗಂಡು ನಾನು. ನನಗೆಷ್ಟಿರಬೇಡ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರೋ ಈ ಗಂಡಿಗೆ ಸವಾಲ್ ಹಾಕಿದೆಯಾ ಹೆಣ್ಣೆ? ಪ್ರೇಮದಂಟಿಯಾಗಿ ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಒಂದು ಪಾಂಚಾಲಿ ಸೆರಗನ್ನು ಹಿಡಿದು ದುಶ್ಯಾಸನಿಗಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದ ಬಿಡಲಾರೆ. ಲೇ ಕುಲಕಟ ಮನೋಹರ, ಕೈ ಬಿಡಲೇ ಆ ನಿರಪರಾಧಿ ಹೆಣ್ಣನ್ನು. ಈ ನನ್ನ ಸವಾಲಿಗೆ ಜವಾಬ್ ಕೊಡಲು ಬಂದಿರೋ ನೀನಾರ್ಲಿ? ಭಾರತದ ಅರೆ ನಾರಿಯರ ಗರತೆತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಕೀಳುವ ಕುರಿಗಾರ ಬೀರ, ಸಂಗೂಳಿ ರಾಯಣ ವಂಶದ ಸೂರ. ಸತ್ತು ಹೋದವರ ಹೆಸರನ್ನು ಚದುರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಸೂರ ನಾನೆಂದು ಹೇಳಿ ನನ್ನ ಎದೆ ತಟ್ಟಿ ನಿಂತವರನ್ನು ಎಂದೂ ಜೀವಂತವಾಗಿ ಕೈ ಬಿಟ್ಟಿಲ್ಲ ಈ ಮನೋಹರ. ಕೈ ಬಿಟ್ಟು ಹೋಗು ಇವಳನ್ನು. ನಿನ್ನಂತ ಕಚಡಾರವಳಿಗೆ ಹೆದರಿ ಈ ಕೋರೆಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲಿಕ್ಕೆ ನಾನೇನು ಹೇಳಿಯಲ್ಲ. ಈ ಹೆಣ್ಣಂದರೆ ನಮ್ಮ ಕರ್ನಾಟಕದ ಬಾವುಟ, ಕೇಸರಿ ಹಳದಿ ಚಿಹ್ನೆ ಅರಿಶಿನ ಕುಂಕುಮ ಈ ಗರತೆಯರ ಸಂಕೇತ. ಆ ಬಾವುಟ ಮುಟ್ಟಿದರೆ ನಾವು ಸುಮ್ಮನೆ ಬಿಡುವುದಿಲ್ಲ. ಅಂತಾದ್ರಲ್ಲಿ ಮಗನೇ ನೀನು ನಿಜವಾದ ಹೆಣ್ಣನ್ನೇ ಮುಟ್ಟಿದೆ ಅಂದ ಮೇಲೆ ಈ ಕುರಿಗಾರನ ಕೊಳಲಿಯಿಂದ ನಿನ್ನನ್ನು ಕಚಕಚನೆ ಕಡಿದು ಹಾಕಿ ಬಿಡ್ತೀನಿ. ಆರಲೇ ಗಂಡಸನಾಗಿ ಅವಳು ಮುಟ್ಟ. ಬೇಡಲೇ ಬೀರ್ಯ ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ. ನೀನು ಸೇಡಿಟ್ಟ ಸರ್ಪವಾಗಿ ಬಂದರೆ ಅದನ್ನು ಎತ್ತಿ ಗರಗರನೆ ತಿರುಗಿಸಿ ನೆಲಗೆ ಹೋಗಿ ಗರಡ ನಾನಿದ್ದೇನೆ. ಹೆಚ್ಚಿಗೆ ಚೀರಿದರೆ ಸಿಕ್ಕಂತೆ ಕುರಿ ಹಾಲು ಕುಡಿದು ನಿನ್ನನ್ನು ಗೊದ್ದುವ ಟಗರು ಇದ್ದೇನೆ. ಕಾಲು ಕೆರೆದು ನಿಂತೈತೆ. ಲೇ ಬೀರ್ಯ, ಕುರಿ ಹಾಲು ಕುಡಿದವರೆಲ್ಲ ಎಂದು ಟಗರಾಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗಲಿ.
ಈ ನನ್ನ ಚದುರಂಗದಾಟದಲ್ಲಿ ನಿನ್ನ ಟಗರು ಹೇಗೆ ಬೀಳ್ತೆ ಎಂದು ಸಿಗರೇಟ್ का मजा नंबर का नीचे लड़की का मजा ಅವಳ ಕಂಬರ್ का नीचे ಬರ್ತೀನಿ ಮಗನೇ. ಹೋಗಲೇ ಹೋಗು, ಇಂಥದ್ಕೆಲ್ಲ ಹೆದರ್ವನಲ್ಲ ಈ ಬೀರ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ನಿಲ್ಲಬಾರದು. ಹೋಗಿ ಬಿಡು ನಿಮ್ಮ ಮನೆ ಕಡೆಗೆ. ನೋಡಿ, ನಾನು ಈ ಊರ ಎಮ್ಮೆಲ್ಲೆ ವೀರನಗೌಡನ ತಂಗಿ. ನನ್ನನ್ನ ಈ ಕುತ್ತಿನಿಂದ ಪಾರು ಮಾಡಿದ್ದಕ್ಕೆ ನಿಮಗೆ ಶರಣಾರ್ಥಿ. ಹೋ, ಇರಲಿ ಇರಲಿ. ಪಂಜರದೊಳಗಿಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ. ನಿಲ್ಲಿದ್ದೀರಾ? ನೋಡಿ, ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸ್ಸು ಹೋದು ಹೋಗ್ಬಿಟ್ಟಿದ್ದೀನಿ. ನೋಡಿ, ನೀವು ನನ್ನ ಕೈ ಹಿಡಿದು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನನ್ನು ಮಡದಿ ಎಂದು ಸ್ವೀಕರಿಸಿ ಎಂದು ಛೇ ಛೇ, ಎದ್ದೇಳಮ್ಮ. ಎಂಥ ನಿರ್ಧಾರ ನಿನ್ನದು? ನಿನ್ನ ತಂದೆ ಮೊದಲೇ ನನ್ನ ವೈರಿ. ಅದು ಅಲ್ಲದೆ ನೀನು ಬಹಳ ಬಹಳ ಶಾಲಿ ಕಲ್ತಕ್ಕಿ. ನಾನು ಶಾಲೆ ಕಲಿಯದ ಹೆಬ್ಬೆಟ್ಟು. ನನಗೂ ನಿನಗೂ ಎಲ್ಲಿಂದ ಹೊಂದಾಣಿಕೆ? ಏನ್ ತೆಗೆದುಕೋ ಆ ನಿನ್ನ ಮಾತನ್ನು. ನೋಡಿ, ಪ್ರೀತಿ ಎಂಬ ಶಬ್ದಕ್ಕೆ ಯಾವುದೂ ಅಂತರವಲ್ಲ. ನಾನು ಕಲ್ತಿರ್ಬೋದು. ನೋಡಿ, ನಾನು ಶ್ರೀಮಂತರ ತಂಗಿನೇ ಆಗಿರ್ಬೋದು. ಆದರೆ ಸದಾ ನಿಮ್ಮ ಪಾದ ಸೇವಕಿಯಾಗಿ ಈ ನಿಮ್ಮ ಕುರಿಮರಿಯನ್ನು ಕಾಯ್ದು ನಿಮ್ಮ ಕೈ ಹಿಡಿದು ಬಾತೀನಿ. ಈ ಮಾತು ಸತ್ಯ, ನನ್ನ ನಾನಿಗೂ ಸತ್ಯ. ನೀವು ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಡಬಾರ್ದು. ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡಿಬಿಟ್ಟೆಯಾ? ಅಯ್ಯೋ ದುರ್ಗಾ ಮಾತೆ, ನಾನೇನು ಮಾಡಲಿ? ಈ ವಿಷಯ ನನ್ನ ಅಣ್ಣನಿಗೆ ಹೇಗೆ ಹೇಳೋದು? ಇದು ಒಳ್ಳೆ ಕವಿರತ್ನ ಕಾಳಿದಾಸ ಕಥೆಯಾಗಿ ಹೋಯ್ತಲ್ಲ. ನೋಡಿ, ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿರತ್ನನಾಗಿ ಮಾಡಿದ್ಲು. ಇಂದು ನಾನು ನಿನ್ನ ಹೆಂಡತಿಯಾಗಿ ಈ ನಾಡರಾಜನಾಗಿ ಮಾಡ್ತೀನಿ. ಭಾಬೀರ, ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೇ? ನನ್ನ ಆನೆ, ನಿಮ್ಮ ಆನೆ, ಈ ವನದೇವತಿ ಮೇಲಾನಿಗೂ ಸತ್ಯ ವೀರ, ಸತ್ಯ. ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು. ಆಯ್ತು ಬೀರ, ನಿನ್ನ ಇಷ್ಟದಂತೆ ಆಗ್ಲಿ. ಭಾಬೀರ, ನನ್ನ ಮನದ ಶೂರ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವೋ, ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನೆ ಚಂದವೋ, ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನೆ ಚಂದವೋ, ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನೆ ಚಂದವೋ, ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ, ಪ್ರೀತಿಯೋ ಮಾಡುವ ರಾಗವೇ ಸುಂದರ. ನೀನಿದ್ದ ಊರಲೇ ಎಲ್ಲವೂ ಸುಂದರ. ಈ ಕಣ್ಣಿನ ಊರಲೇ ನೀ ಸುಂದರ ಸುಂದರ ಸುಂದರ.
ನೀನು ಚಂದವೋ ನಿನ್ನಂದ ಚಂದವೋ ಅಂತರಂಗ ತುಂಬಿಕೊಂಡ ಮಾತು ಚಂದವೋ ನೂರಾರು ಜನ್ಮದ ಗೆಳತಿ ಸಿಂಗಾರ ಸೀಮೆಯ ಒಡತಿ ಬೆಳಕಿನ ಬಿಸಿಲಲಿ ಭಾವನೆ ಸಂಗಮ ಅನುಗಾಲ ಹೀಗೆ ನಾ ಸಂಭ್ರಮ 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 ನೀನು ಚಂದವೋ ನಿನ್ನಂದ ಚಂದವೋ ಅಂತರಂಗ ತುಂಬಿಕೊಂಡ ಮಾತು ಚಂದವೋ ಲಾ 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 ಲಾ. ಲಾ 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 ಲಾ. ಹಾ ನಡೆ ನಿಮ್ಮ ಮನೆ ತನಕ ಕಳಿಸ್ಕೊಡ್ತೀನಿ. ಆಯ್ತು ನಡೀರಿ ಹೋಗೋಣ.